ಕಾನೂನಿಗೆ ಬೆಂಬಲ ನೀಡುತ್ತಾ ಇರುವ ಮಠಾಧೀಶರ ವಿರುದ್ಧ ಹೆಚ್ ವಿಶ್ವನಾಥ್ ಕಿಡಿಕಾರಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಅವರು, ಮಠಾಧಿಪತಿಗಳು ರಾಜ್ಯಕ್ಕೆ ಯಾವ ಸಂದೇಶ ಸಾರುತ್ತಿದ್ದೀರಾ, ಭ್ರಷ್ಟಾಚಾರ ಪರವಾಗಿ ನಿಮ್ಮ ಸಂದೇಶ ಇದೆಯೇ ಅಂತ ಪ್ರಶ್ನೆ ಮಾಡಿದ್ದಾರೆ. ಜನತಂತ್ರ ವ್ಯವಸ್ಥೆಯಲ್ಲಿ ಜನಸರ್ಕಾರ ಬಹಳ ಮುಖ್ಯ. ಅಂದ್ರೆ ಜನಸರ್ಕಾರ ದಾರಿ ತಪ್ಪಿದಂತ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಕೂಡ ಎಚ್ಚರ ಮಾಡುತ್ತವೆ, ನಾಡಿನ ಸಂಘಟನೆಗಳು ಕೂಡ ಎಚ್ಚರ ಮಾಡುತ್ತವೆ, ನಾಡಿನ ಧರ್ಮಾಧಿಕಾರಿಗಳು. ಆದರೆ ಎಚ್ಚರಿಸಬೇಕಾದಂತವರೇ ಮುಂದೆ ನಿಂತು ರಾಜಕಾರಣಿಗಳಿಗಿಂತ ಮೀರಿ ತಮ್ಮ ಪಾತ್ರ ಮಾಡ್ತಾ ಇರತಕ್ಕಂತದ್ದು ಎಷ್ಟು ಸರಿ ಅಂತಕಂತದ್ದು. ಆದರೆ ಇವತ್ತು ಒಂದು ಜಾತಿಯಾಗಿ ಅದನ್ನು ಸಮಾಜದ ಭಾಗವಾಗಬೇಕು ವಿನಃ ರಾಜಕಾರಣದ ಭಾಗವಾಗಬಾರದು, ಅಧಿಕಾರದ ಭಾಗವಾಗಬಾರದು. ಮತ್ತು ಏಕವ್ಯಕ್ತಿಯ ಪರವಾಗಿ ಒಂದು ಪಕ್ಷದ ಪರವಾಗಿ ಯಾವುದೇ ಧರ್ಮಾಧಿಕಾರಿಗಳು ನಿಲ್ಲಬಾರದು. ಮತ್ತು ಧರ್ಮಾಧಿಕಾರಿಗಳನ್ನು ಬೀದಿಗೆ ತಂದು ನಿಲ್ಲಿಸಿ ನಮ್ಮ ನಮ್ಮ ಪರವಾಗಿ ನಾವು ಹೋರಾಟ ಮಾಡಕ್ಕೆ ಬಿಟ್ಟಿರೋ ಅಂಥದ್ದು ಕೂಡ. ಇನ್ನು ಮಠಾಧೀಶರ ವಿರುದ್ಧ ಶಾಸಕ ಎಸ್ ಎ ರವೀಂದ್ರನಾಥ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ದಾವಣಗೆರೆ ಉತ್ತರ ಕ್ಷೇತ್ರದ ಬಿಜೆಪಿ ಶಾಸಕ ರವೀಂದ್ರನಾಥ್, ಮಠಾಧೀಶರು ರಾಜಕೀಯದ ಬಗ್ಗೆ ಮಾತಾಡಬಾರದು ಅಂತ ಹೇಳಿದ್ದಾರೆ. ನಾನು ಕೂಡ ವೀರಶೈವ ಲಿಂಗಾಯತ ಮುಖಂಡನೇ, ಶೆಟ್ಟರ್, ನಿರಾಣಿ, ಉಮೇಶ್ ಕತ್ತಿ ಎಲ್ಲರೂ ಕೂಡ ಲಿಂಗಾಯತರೆ. ಸಿಎಂ ಪರ ನಿಂತ ಶ್ರೀಗಳ ವಿರುದ್ಧ ರವೀಂದ್ರನಾಥ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಮಠಾಧೀಶರು ಈ ರೀತಿ ರಾಜಕೀಯದಲ್ಲಿ ಇಂಟರ್ಫಿಯರ್ ಆಗಬಾರದು, ರಾಜಕೀಯದ ಬಗ್ಗೆ ಮಾತಾಡಬಾರದು ಅಂತ ರವೀಂದ್ರನಾಥ್ ಅವರು ಹೇಳಿದ್ದಾರೆ. ಈಗ ಮಠಾಧೀಶರ ಬಗ್ಗೆ ನಾನು ಏನು ಹೇಳಕ್ಕೆ ಇಚ್ಛೆ ಪಡೋದಿಲ್ಲ. ಆದ್ರೆ ಮಠಾಧೀಶರು ರಾಜಕೀಯವಾಗಿ ರಾಜಕೀಯ ಮಾಡಬಾರ್ದು ಅಂತಕ್ಕಂಥದ್ದು ಎಲ್ಲರೂ ಸಹ ನಾವೆಲ್ಲ ಭಕ್ತರೇ. ನಾನು ವೀರಶೈವನೇ, ಲಿಂಗಾಯತರನೇ, ಜಗದೀಶ್ ಶೆಟ್ಟರು ಅವರೇ, ಎಲ್ಲರೂ ಇರ್ತಕ್ಕಂಥವರೆಲ್ಲ ಲಿಂಗಾಯತರ ಲೀಡರ್ಗಳೇ ಇರೋದು. ಉಮೇಶ್ ಕತ್ತಿ ಇರ್ಬೋದು, ನಿರಾಡಿ ಇರ್ಬೋದು, ಎಲ್ಲರೂ ಸಹ ಒಬ್ಬರ ಮೇಲೇ ಇದು ಮಾಡೋವಂಥದ್ದು ಆಗಬಾರ್ದು ಅಂತಕ್ಕಂಥದ್ದು ಜನಗಳ ಅಭಿಪ್ರಾಯವಿನ ಅದು ಬೇರೆ ಏನಲ್ಲ. ಅದು ಅದನ್ನ ತಿಳ್ಕೊಂಡು ನಡ್ಕೋಬೇಕಾದ್ದು ಅಂತದ್ದು ನನ್ನ ಇದು. ಸಿಎಂ ಬದಲಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಅದನ್ನ ಹೈಕಮಾಂಡ್ನವ್ರು ಹೇಳ್ತಾರೆ ಅಂತ ಹೇಳಿದಾರಲ್ಲ, ಅವರು ಹೇಳಿದ ಯಡಿಯೂರಪ್ಪನವ್ರು ಹೇಳಿದ್ರೆ ನಾವು ಅದನ್ನ ಹೇಳ್ತೇವೆ. ಹೈಕಮಾಂಡ್ ಹೇಳಿದ್ ನಾವು ಒಪ್ಪಿಕೊಂತವೆ ಅಂತ. ಇನ್ನು ಇದೇ ಸಂದರ್ಭದಲ್ಲಿ ರೇವಣ ಸಿದ್ದಯ್ಯ ಜೊತೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಚ್ ಚಿದಾನಂದ್ ಪಟೇಲ್ ಮಾತನಾಡಿದ್ದಾರೆ. ಬನ್ನಿ, ಅವರು ಏನ್ ಹೇಳಿದ್ದಾರೆ ಅನ್ನೋದನ್ನ ಕೇಳೋಣ. ನಮ್ಮ ಜೊತೆ ಇದೀಗ ನಿವೃತ್ತ ಹಿರಿಯ ಪೊಲೀಸ್ ಅಧಿಕಾರಿ ಆಗಿರ್ತಕ್ಕಂಥ ರೇವಣ ಸಿದ್ದಯ್ಯ ಅವರು ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳ ಬಳಿ ಅನೇಕ ಸ್ವಾಮೀಜಿಗಳ ನಿಯೋಗವನ್ನು ಕರ್ಕೊಂಡು ಹೋಗಿದ್ರು, ಏನೆಲ್ಲ ಡೆವಲಪ್ಮೆಂಟ್ ನಡೀತು, ಮುಖ್ಯಮಂತ್ರಿಗಳು ಏನಂದ್ರು, ನಮ್ಮ ಜೊತೆ ಸ್ವತಃ ರೇವಣ ಸಿದ್ದಯ್ಯ ಅವರು ಮಾತಾಡ್ತಾರೆ. ಸರ್, ಒಳಗಡೆ ಏನ್ ನಡೀತು, ಆಕ್ಚುಲಿ ಏನ್ ನಡೀತು ಸರ್? ಸ್ವಾಮೀಜಿ ಹೇಳ್ತಾರೆ, ಅವರೇ ಹೇಳ್ತಾರಲ್ಲ ಸರ್, ಅವ್ರು ಹೇಳ್ತಾರೆ ಸರ್. ತಾವು ಸರ್ ಸಮಾಜದ ಮುಖಂಡರಾಗಿ ಪ್ರಮುಖರಾದವರು ಸಿದ್ಧಗಂಗಾ ಮಠದ ಸ್ವಾಮಿಗಳು ಅಲ್ಲಿ ಮಾತಾಡ್ತಾ ಇದ್ದಾರೆ, ದಯವಿಟ್ಟು ಅಲ್ಲಿ ತಗೊಳ್ಳಿ. ತಾವು ನಿಯೋಗವನ್ನ ಕರ್ಕೊಂಡು ಹೋಗಿ, ನಾವು ಇಲ್ಲೇ ಇರ್ತೀವಲ್ಲ. ತಮ್ಮ ಅನಿಸಿಕೆ ಹೇಳಿ ಸರ್. ಎಲ್ಲರೂ ಅವರ ಭಾವನಾತ್ಮಕವಾದ ವಿಷಯಗಳನ್ನು ಹಂಚ್ಕೊಂಡಿದ್ದಾರೆ, ನೋವನ್ನು ಹಂಚ್ಕೊಂಡಿದ್ದಾರೆ, ಬೇಸರವನ್ನು ಹಂಚ್ಕೊಂಡಿದ್ದಾರೆ, ಅವ್ರು ಹೇಳಬೇಕಾಗಿರ್ತಕ್ಕಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಒಂದು ವಿಧದ ಒಮ್ಮತದ ಭಾವನೆಯಿಂದಲೂ ಇದು ಅನವಶ್ಯಕವಾಗಿರ್ತಕ್ಕಂಥ ಅಡೆತಡೆ ಆಗಿದೆ ರಾಜ್ಯದ ಅಭಿವೃದ್ಧಿಗೆ. ಆ ದೃಷ್ಟಿಯಿಂದ ಅವ್ರು ಇರಬೇಕು ಅಂತ, ಅವರು ಇಂತಹ ವರ್ಗದವರು ಅಂತ ಅಲ್ಲ ನಾವು ಹೇಳೋದು. ಅಂತಹ ಒಂದು ರೀತಿಯಾದ ಅವಿನಾಭಾವ ಸಂಬಂಧ ಯಡಿಯೂರಪ್ಪನವರು ಏನಂತ ಹೇಳಿದ್ರು ಸರ್, ಏನ್ ಹೇಳಿದಂತ ಹೈಕಮಾಂಡ್? ಏನು ಹೇಳಿಲ್ಲ ಅವರು. ನಾನು ಏನ್ ತೀರ್ಮಾನ ಕೊಡಿದ್ರೆ ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ಒಂದು ಮಠ ಅಂತ ಹೇಳಿದ್ರೆ ಆ ಮಠದಲ್ಲಿ ಎಲ್ಲಾ ಪಕ್ಷದ ನಾಯಕರು ಇರ್ತಾರೆ, ಹಾಗಾಗಿ ಒಂದು ಮಠ ಅದು ಸರ್ವಾತೀತ ಧರ್ಮಾತೀತ ಮಠ ಆಗಿರುತ್ತೆ. ಆದ್ರೆ ಎಲ್ಲ ಒಂದ್ ಕಡೆ ಯಡಿಯೂರಪ್ಪನವರ ಪರವಾಗಿ ಎಲ್ಲಾ ಮಠ ಸ್ವಾಮೀಜಿಗಳು ನಿಲ್ತಿರೋದು ಎಷ್ಟು ಮಠಕ್ಕೆ ಸರಿ ಅಂತ ಸಾರ್ವಜನಿಕ ಪ್ರಶ್ನೆ ಸರ್. ಸಾರ್ವಜನಿಕ ಪ್ರಶ್ನೆ ಅಲ್ಲಿ ಅವ್ರನ್ನ ಕೇಳ್ಬಿಟ್ಟಿದೀವಿ ಮೊದಲ. ಅಂದ್ರೆ ಬೇರೆ ಯಾರು ನಾಯಕರು ಇಲ್ವಾ? ಯಡಿಯೂರಪ್ಪನವ್ರ ಲಿಂಗಾಯತ್ರ ಅಂದ್ರೆ ಇಡೀ ಮಠಗಳಿಗೆ ಯಡಿಯೂರಪ್ಪರೇ ಇರೋದ? ಬೇರೆ ಒಬ್ಬರು ಅವಕಾಶ ಬರಬಾರ್ದು ಅಂತ ಸಾರ್ವಜನಿಕ ವಲಯದ ಪ್ರಶ್ನೆ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಇಲ್ಲ ಅಂತ ಯಾರು ಹೇಳೋದಿಲ್ಲ, ಇರಬಾರ್ದು ಅಂತಲೂ ಹೇಳೋದಿಲ್ಲ. ಇರುವ ವ್ಯವಸ್ಥೆಯನ್ನ ಚದುರಿಸ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಅದರಿಂದ ನಮಗೆ ನೋವು ಉಂಟಾಗಿದೆ. ನಮಗೊಂದು ಸಂಬಂಧ ಇತ್ತು, ನಮಗಿತ್ತೆ ಇದೆ ಜನತೆಗೆ, ಎಲ್ಲಾ ಸಮಾಜದ ಎಲ್ಲ ವರ್ಗದವರು ಇದ್ದಾರೆ, ಅವ್ರ ಜೊತೆಲೆಲ್ಲ ಬಂದಿದ್ದಾರೆ. ಕುಟುಂಬ ರಾಜಕಾರಣ, ಭ್ರಷ್ಟಾಚಾರದ ಆರೋಪ ಗಂಭೀರವಾಗಿ ಕೇಳಿ ಬರ್ತದೆ. ಈ ತರದೆಲ್ಲ ಆರೋಪಗಳಿಗೆ ತಾವು ಕೂಡ ಬೆಂಬಲ ಕೊಡ್ತೀರಾ ಸರ್? ಇದು ಬೆಂಬಲ ಕೊಡತಕ್ಕಂತ ಪ್ರಶ್ನೆನೇ ಇಲ್ಲ. ಇಲ್ಲಿ ಇಲ್ಲಿ ಬಂದಿರತಕ್ಕಂಥದ್ದು ಈ ಸಂದರ್ಭದಲ್ಲಿ ತಮ್ಮ ಅನಿಸಿಕೆಯನ್ನು ತೋರಿಸತಕ್ಕಂತ ಒಂದು ಸಂದರ್ಭ. ಬಿಜೆಪಿ ಹೈಕಮಾಂಡ್ಗೆ ಎಚ್ಚರಿಕೆ ಸಂದೇಶ ಕೊಡೋದು ಅಥವಾ ಶಕ್ತಿ ಪ್ರದರ್ಶನನ, ಇದು ಶಕ್ತಿ ಪ್ರದರ್ಶನ ವೇದಿಕೆನಾ? ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ.
ರೇವಣ್ಣ ಸಿದ್ದರಾಮಯ್ಯ ಕೂಡ ಮುಖ್ಯಮಂತ್ರಿ ಪರವಾಗಿದ್ದೀರಾ ಮತ್ತು ಬಿಜೆಪಿ ಹೈಕಮಾಂಡ್ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಾ? ಯಡಿಯೂರಪ್ಪನವರ ಬದಲಾವಣೆ